BS6 ಮಾಡಲು ಯಾವುದೇ ಇಂಜಿನ್ ಡೌನ್ ಮಾಡೋಕ್ಕಿಂತ ಮುಂಚೆ ಗುಡ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಬ್ಯಾಟ್ರಿ ವೈರ್ ರಿಮೂವ್ ಮಾಡಬೇಕು. ನೋಡಿ ಬ್ಯಾಟ್ರಿ ವೈರ್ ರಿಮೂವ್ ಮಾಡಿದ್ದೀನಿ. ದಯವಿಟ್ಟು ಗೊತ್ತಿರೋರ್ಗೆ ಓಕೆ, ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್ಮು. ನೋಡಿ OBD ಹಾಕೋ ಕಪ್ಲರ್ ಇದು. ನೋಡಿ OBD ಕಪ್ಲರು ಇದು ಇಂಜಿನ್ ಡೌನ್ ಮಾಡಿದ್ದೀನಿ. ಡೌನ್ ಮಾಡಿರೋದ್ರಿಂದ ನೋಡಿ ಇಂಜಿನ್ ಇಲ್ಲ. ಇಂಜಿನ್ ಡೌನ್ ಮಾಡಬೇಕಾದ್ರೆ ಮುಂಚೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದೇ ವೈರ್ಗಳನ್ನ ಬ್ಯಾಟ್ರಿ ವೈರ್ನ ಡಿಸ್ಕನೆಕ್ಟ್ ಮಾಡಿ. ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. ಮಿಸ್ ಮಾಡ್ದೇ ಬ್ಯಾಟ್ರಿ ವೈರ್ನ ರಿಮೂವ್ ಮಾಡಿ ಬೆಡ್ಡಿಗೆ ಇಳಿಸಿ. ಯಾವುದಾದ್ರೂ ಒಂದು ಸೆನ್ಸರ್ ಬಿಚ್ಚಬೇಕಾದ್ರೂ ನೋಡಿ, ಕಪ್ಲರ್ಗಳು ಬಿಚ್ಚಬೇಕಾದ್ರೂ ಒಂದು ಅರ್ಥಿಂಗ್ ಆಯಿತು, ಏನಾದರೂ ಆಯಿತು, ನಿಮ್ಮದೇ ಪ್ರಾಬ್ಲಮ್ ಆಗೋದು. ECM ಶಾರ್ಟ್ ಔಟ್ ಆದರೆ ಸುಮ್ಮನೆ ಹಿಂಸೆ ಆಗುತ್ತೆ. ದಯವಿಟ್ಟು ಇಂಜಿನ್ನ ಡೌನ್ ಮಾಡ್ಬೇಕಾದ್ರೆ ದಯವಿಟ್ಟು ಹೇಳೋದನ್ನು ಕೇಳಿ ಬ್ಯಾಟ್ರಿ ವೈರ್ನ ರಿಮೂವ್ ಮಾಡಿ ಇಂಜಿನ್ನ ಡೌನ್ ಮಾಡ್ಕೊಳ್ಳಿ. ನೋಡಿ ಹ್ಯಾಂಡಿಕ್ಯಾಪ್ದು ಗಾಡಿ ಇದು, 4 ಚಕ್ರದ ಗಾಡಿ. ಫ್ರೆಂಡ್ಸ್, ಹ್ಯಾಂಡಿಕ್ಯಾಪ್ ಗಾಡಿ, 4 ಚಕ್ರದ ಗಾಡಿ, ಇಂಜಿನ್ನ ಡೌನ್ ಮಾಡಿದೆ. ಹೀರೋ ಡಿಸ್ಟಿನ್ 125 BS6 ಮಾಡಲ್. ನಮಸ್ತೆ. ಇದೇನು ಇಂಜಿನ್ ತೋರಿಸ್ತಾ ಇದ್ದೀನಿ ಅಂದರೆ ಹೀರೋ ಡಿಸ್ಟಿನ್ನು ಯಾವ ರೀತಿ ಕಸ್ಟಮರು ಸೀಸ್ ಮಾಡಿದ್ದಾರೆ ಅಂದರೆ ನೀವೇ ನೋಡಿ. ಇದು 3 ಚಕ್ರದ ಗಾಡಿ, ಹ್ಯಾಂಡಿಕ್ಯಾಪ್ಟಿಗೆ ಕೊಟ್ಟಿರೋದು ಗೌರ್ಮೆಂಟಿಂದ. ನೋಡಿ, ಫೇಲ್ಯೂರ್ ಗಾಡಿ ಅಂದರೆ ಫೇಲ್ಯೂರ್ ಗಾಡಿ. ಇದು ರನ್ನಿಂಗಲ್ಲೇ ಸೀಸ್ ಆಗಿಬಿಟ್ಟಿದೆ. ಏನೊಂದು 30-40 ಸ್ಪೀಡಲ್ಲಿ ಹೋಗಿದ್ದಾರೆ, ಅದು ಫಾಸ್ಟಾಗೂ ಹೋಗಿಲ್ಲ. ಯಾವ ರೀತಿ ಸೀಸ್ ಆಗಿದೆ ನೋಡಿ. ಫುಲ್ಲು ಸೀಸ್ ಆಗಿಬಿಟ್ಟಿದೆ. 2 ಸೈಡು, 1 ಸೈಡ್ ಅಂದರೆ ಓಕೆ, 2 ಸೈಡು ಸೀಸ್ ಆಗಿಬಿಟ್ಟಿದೆ ನೋಡಿ. ಈಗೆಲ್ಲ ಬೋರ್ ಕಿಟ್ ಎಲ್ಲ ಹೊಸದಾಗ್ತಾ ಇದ್ದೀನಿ ನೋಡಿ. ಒರಿಜಿನಲ್ ಬೋರ್ ಕಿಟ್ ಹಾಕ್ತಾಯಿದ್ದೀನಿ, ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. BS6 ಮಾಡಲು ನೋಡಿ, ಒರಿಜಿನಲ್ ಹೀರೋದೇ ಒರಿಜಿನಲ್ಲು ನೋಡಿ. ಇಲ್ಲಿ ಬೋರು ಹಳೆ ಬೋರ್ ಇದು. ಯಾವ ರೀತಿ ಸೀಸ್ ಆಗಿದೆ ಅನ್ನೋದು ನೋಡ್ಕೊಳ್ಳಿ ನೀವೇ. ಏನು ಅಷ್ಟು ಗಾಡಿನೋ ಗೊತ್ತಿಲ್ಲ. ಹೀರೋ ಡಿಸ್ಟಿನ್ ಹೊಸ ಮಾಡಲು ಇದು ನೋಡಿ. ಆಯಿಲ್ ಟೆಂಪ್ರೇಚರ್ ಸೆನ್ಸರ್ ಕೂತ್ಕೊಳ್ಳೋದು ಇದು. ಪ್ಯಾಕಿಂಗ್ ಎಲ್ಲ ಒರಿಜಿನಲ್ಲೇ ಬಂದೈತೆ ನೋಡಿ. ಹೆಡ್ ಎಲ್ಲ ರೆಡಿ ಮಾಡಿಸಿ ಫಿಟ್ ಮಾಡ್ತಾಯಿದ್ದೀವಿ. ಹೆಡ್ ಎಲ್ಲ ರೆಡಿಯಾಗಿದೆ ನೋಡಿ. ಫುಲ್ಲು ಫಿನಿಶ್ ಆಗಿದೆ. ಆಯಿಲ್ ಟೆಂಪ್ರೇಚರ್ ಸೆನ್ಸರು, ಒಟ್ಟು ಸೆನ್ಸರ್ ಎಲ್ಲ ಕ್ಲೀನ್ ಮಾಡೈತೆ. ಕಾಯಿಲ್ ಪ್ಲೇಟಿಂದು, ಸ್ಟಾರ್ಟ್ರದು, ಇದು ಅರ್ಥಿಂಗ್ ಮಾಮೂಲಿ. ಇದು ಆಯಿಲ್ ಟೆಂಪ್ರೇಚರ್ ಸೆನ್ಸರು ನೋಡಿ. ಒಟ್ಟು ಸೆನ್ಸರ್ ಇದೆ, ಎಲ್ಲ ಕಂಪ್ಲೀಟ್ ಆಗಿದೆ. ಗಾಡಿ ನಿಕಲ್ जा रहा ಕಸ್ಟಮರು ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ಈ ರೀತಿ ಸೀಸ್ ಆದರೆ ರನ್ನಿಂಗಲ್ಲಿ ಗಾಡಿಗಳು ಹೆಂಗಪ್ಪ ಮೇಂಟೈನ್ ಮಾಡೋದು ನೋಡಿ. ಎಲ್ಲ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಹೊಸ ಬೋರ್ ಕಿಟ್ಟು ಎಲ್ಲ ಬಂದಿದೆ. ಹೀರೋ ಜಿನಿಯನ್ ಸ್ಪೇರ್ ಪಾರ್ಟ್ಸೆ. ಕೆಲಸ ಯಾವುದೇ ಮಾಡಿ ಜಿನಿಯನಾಗಿ ಮಾಡಿ ನೋಡಿ. ರಿಂಗ್ಸು ನೋಡಿ, ಈ ಥರ ಇರುತ್ತೆ ಬೋರು. ಪಿಸ್ಟನ್ ಈ ಥರ ಇರುತ್ತೆ ನೋಡಿ. ಇದು ಹೊಸದು. ಇದು ಯಾವ ರೀತಿ ಸೀಸ್ ಆಗಿದೆ ಅನ್ನೋದು ನೀವೇ ನೋಡಿ ಕಣ್ಣಿಂದ ಒಂದ್ಸಲಿ ನೋಡಿ.
ಇರೋದನ್ನು ಈ ರೀತಿ ಸೀಸಾಗಿದೆ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ನೋಡಿ, ಈ ಹೆಡ್ಡಲ್ಲಿ ನೋಡಿ ಈ ಮಾರ್ಕ್ ಇರುತ್ತಲ್ಲ, ಇದು ಎಕ್ಸಾಸ್ಟ್ಗೆ ಬರಬೇಕು, ಇದು ಕಾರ್ಬೋರೇಟರ್ ಸೈಡಿಗೆ ಬರಬೇಕು. ಇಂಟೇಕು ಎಕ್ಸಾಸ್ಟು, ಇದು ಇಂಟೇಕ್ ಸೈಡೇ ಬರಬೇಕು, ಇದು ಎಕ್ಸಾಸ್ಟ್ ಸೈಡು. ಇಲ್ಲಿ ನೋಡಿ ಈ ಮಾರ್ಕ್ ಇದೆಯಲ್ಲ, ಇದು ಮಾತ್ರ, ಇದೊಂದು ಕನ್ಫ್ಯೂಷನ್ ಮಾಡ್ಕೊಬೇಡಿ, ನೆನಪಲ್ಲಿ ಇಟ್ಕೊಳ್ಳಿ, ಇದೊಂದು ಮಾತ್ರ ಎಕ್ಸಾಸ್ಟ್. ಟೈಮಿಂಗ್ ಸೆಟ್ ಮಾಡಿದ್ದೀವಿ. ಇದ್ರ ಟೈಮಿಂಗ್ ಬಂದು ನೋಡಿ ಇಲ್ಲಿ ಬರುತ್ತೆ ನೋಡಿ, ಡಾಟ್ಸ್ ಇದೆಯಲ್ಲ, ಇಲ್ಲಿ ಬರುತ್ತೆ ಟೈಮಿಂಗ್. ಆಕ್ಟಿವ್ ಆಗಿ ಇಲ್ಲಿ ಬರುತ್ತೆ, ಇದರಲ್ಲಿ ಇಲ್ಲಿ ಬರುತ್ತೆ ನೋಡಿ. ಇವೆಲ್ಲ ಓಲ್ಡ್ ಆಕ್ಟಿವ್ ಆಗಿ ಏನು ಬರುತ್ತೋ ಅದೇ ಟೈಪ್ ನೋಡಿ. ಈ ಹೊಸ ಆಕ್ಟಿವ್ ಆಗಿಲ್ಲ ಇಲ್ಲಿ ಬರುತ್ತೆ, ಇದಕ್ಕೆಲ್ಲ ಇಲ್ಲಿ ಬರುತ್ತೆ. ಓಲ್ಡ್ ಸಿಸ್ಟಮ್ ಟೈಮಿಂಗು ಫಿಟ್ ಆಗಿದೆ. ಈಗ ಫಿನಿಶ್ ಮಾಡಬೇಕು ನೋಡಿ. ಟೋಟಲ್ ಬಾಡಿ ಎಲ್ಲ ಕ್ಲೀನ್ ಮಾಡಿರಿ. ಟೋಟಲ್ ಬಾಡಿ ಎಲ್ಲ ಫುಲ್ ಬ್ಲಾಕ್ ಆಗಿಬಿಟ್ಟಿತ್ತು. ಶೋರೂಮಲ್ಲೇ ಸರ್ವಿಸ್ ಮಾಡಿಸ್ತಿದ್ರಂತೆ ಇವರು. ಟೋಟಲ್ ಬಾಡಿ ಅಂತೂ ಬಿಚ್ಚೇ ಇರಲಿಲ್ಲ. ಏರ್ ಫಿಲ್ಟ್ರ್ ಅಂತೂ ಯಾವ ಥರ ಬ್ಲಾಕ್ ಆಗಿದೆ ಅಂದರೆ ನೋಡಿದ್ರೆ ಭಯ ಆಗುತ್ತೆ. ಯಾರೋ ಲೋಕಲ್ ಏರ್ ಫಿಲ್ಟ್ರ್ ಹಾಕಿರೋದು, ಒರಿಜಿನಲ್ ಅಲ್ಲ, ಅದು ಏರ್ ಫಿಲ್ಟ್ರ್ ಲೋಕಲ್ಲು. ಇವಾಗ ಒರಿಜಿನಲ್ ಏರ್ ಫಿಲ್ಟ್ರ್ ಹಾಕಿದ್ದೀವಿ. ಟಾಪಿನ ಅಡ್ಜಸ್ಟ್ ಮಾಡ್ತಾಯಿದ್ದೀವಿ. ಮತ್ತು ಸ್ಪಾರ್ಕ್ ಪ್ಲಗ್ನ ಯಾವುದೇ ಇಂಜಿನ್ ವರ್ಕ್ ಮಾಡಿ ಸ್ಪಾರ್ಕ್ ಪ್ಲಗ್ನ ಚೇಂಜ್ ಮಾಡಿ. ನಾವು ಚಾಂಪಿಯನ್ನೇ ಯೂಸ್ ಮಾಡೋದು, ಬೆಸ್ಟ್ ಕಂಪ್ನಿ ಚಾಂಪಿಯನ್ನು ನೋಡಿ. ಹೊಸದು ಹಾಕಿದ್ದೀನಿ. ಈಗ ಟಾಪಿಟಲ್ಲಿ ಅಡ್ಜಸ್ಟ್ ಮಾಡಿ ಇಂಜಿನ್ನ ಫುಲ್ ಮೌಲ್ಡ್ ಮಾಡಿ ಕವರ್ಗಳೆಲ್ಲ ಹಾಕಿ ತೋರಿಸ್ತೀನಿ. ಸ್ಕಿಪ್ ಮಾಡಿದೆ ವೀಡಿಯೋನ ನೋಡಿ. ವೀಡಿಯೋ ಸ್ಕಿಪ್ ಮಾಡಿದ್ರೆ ಏನು ಅನ್ನೋದು ಗೊತ್ತಾಗಲ್ಲ. ನೋಡಿ ಫುಲ್ಲು ಫಿನಿಶ್ ಆಗಿದೆ. ಆಯಿಲ್ ಟೆಂಪ್ರೇಚರ್ ಸೆನ್ಸರು, ಒಟ್ಟು ಸೆನ್ಸರ್ ಎಲ್ಲ ಕ್ಲೀನ್ ಮಾಡೈತೆ. ಕಾಯಿಲ್ ಪ್ಲೇಟಿಂದು, ಸ್ಟಾರ್ಟ್ರದು, ಇದು ಅರ್ಥಿಂಗ್ ಮಾಮೂಲಿ. ಇದು ಆಯಿಲ್ ಟೆಂಪ್ರೇಚರ್ ಸೆನ್ಸರು, ಒಟ್ಟು ಸೆನ್ಸರ್ ಇದೆ. ಎಲ್ಲ ಕಂಪ್ಲೀಟ್ ಆಗಿದೆ. गाड़ी निकल जा रहा ಇನ್ನೊಂದು ಖುಷಿಯಾದ ವಿಷಯ ಏನಪ್ಪ ಅಂದರೆ ಪ್ಯಾಕಿಂಗ್ ಬಂದಿದೆ. ಪ್ಯಾಕಿಂಗಲ್ಲಿ ಬೀಡಿಂಗ್ ಬಂದಿದೆ. ಹೀರೋದಲ್ಲಿ ಇದೊಂದು ಒಳ್ಳೆ ಕೆಲಸ ಇದೆ. ಹೋಂಡಾದಲ್ಲಿ ಪ್ಯಾಕಿಂಗ್ ಬರೋಲ್ಲ, ಏನೂ ಬರಲ್ಲ. ಹೋಂಡಾದಲ್ಲಿ ಮಾತ್ರ, ಇದರಲ್ಲಿ ಮಾತ್ರ ಪ್ಯಾಕಿಂಗ್ ಎಲ್ಲ ಬಂದಿದೆ. ಮತ್ತು ಹೆಡ್ ಬೀಡಿಂಗ್ ಬಂದಿದೆ. ಹೆಡ್ ಬೀಡಿಂಗ್ ತೊಗೊಬೇಕಾದ್ರೂ ಇವತ್ತು 100-120 ರೂಪಾಯಿ ಬಂಡವಾಳ ಹಾಕಬೇಕು ನೋಡಿ. ಇದೊಂದು ನನಗೊಂದು ಒಳ್ಳೆ ಖುಷಿಯಾದ ವಿಷಯ. ಹೀರೋ ಡಿಸ್ಟಿನಲ್ಲಿ ಹೆಡ್ ಬೀಡಿಂಗು ಸಹ ಬಂದಿದೆ ನೋಡಿ. ಪ್ಯಾಕಿಂಗು ಜಿನಿಯನು ಈ ಥರ ಬಂದರೆ ಕೆಲಸ ಮಾಡೋಕ್ಕೂ ಖುಷಿ. ಇದರಲ್ಲಿ ಬೀಡಿಂಗ್ ಇಲ್ಲ ಅಂದರೆ, ಇದಕ್ಕೆ ಬೀಡಿಂಗ್ ಇಲ್ಲ ಅಂದರೆ ಹೆಡ್ ಕ್ಯಾಪಿಗೆ ಹೆಂಗಪ್ಪ, ಅದಕ್ಕೆ ಒಂದು ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡಬೇಕು. ಹಾಗಾಗಿ ನೋಡಿ ಇದೊಂದು ನನಗೆ ಖುಷಿ ಆಯಿತು. ಹೀರೋದವ್ರದ್ದು ಇದೊಂದು ಒಳ್ಳೆ ಕೆಲಸ ಇದೆ. ಆದರೆ ಗಾಡಿ ಮಾತ್ರ ಫೇಲ್ಯೂರ್ ಗಾಡಿ, ಇದನ್ನು ನೆನಪು ಇಟ್ಕೊಳ್ಳಿ. ಹೀರೋ ಡಿಸ್ಟಿನ್ ಮಾತ್ರ
ಫೇಲ್ಯೂರ್ ಗಾಡಿ. ಮ್ಯಾಸ್ಟ್ರೋ ಡ್ಯೂಯೆಟು ಇವೆಲ್ಲ ಒಂದೇ. ಹೆಡ್ಡು ಚೇಂಜ್ ಇದೆ ಇದ್ರಲ್ಲಿ ನೋಡಿ, ಹೆಡ್ಡು ಚೇಂಜ್ ಇದೆ. ಅప్పుడు ऑयल टेम्परेचर बना उनको वसूली करवाते हैं सुनो बड़े हवा में उनके जैसे ಬೋರ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಬೋರ್ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಲ್ ಮಾಡಿ चल जाना था वो क्या करती बुलावन वाले अभी जरा लेट करे ಬೋರ್ನ ಇನ್ಸ್ಟಾಲ್ ಮಾಡಿ ಫಿಟ್ ಮಾಡ್ತಾ ಇದ್ದೀನಿ. अल्लू की 2 लाख को लेस वो हाँ, हाँ जोड़ी तुमको 2 लाख क्या मारो 18 500 ಬೋರ್ನ ಹಿಂಗೆ ಫಿಟ್ ಮಾಡಿ ಚೆಕ್ ಮಾಡಬೇಕು. ಹಿಂಗೆ ಪಿಸ್ಟನ್ ಟೈಟ್ ಇದೆಯಾ ಲೂಸ್ ಇದೆಯಾ ಅಂತ. वैल्यू मैच पड़ जाती बेचा तब जाती गाड़ी जाती भाई देखें गाड़ी कर को ले जाती और कया ನೋಡಿ ಫ್ರೆಂಡ್ಸ್, ಎಲ್ಲ ಫಿಟ್ ಆಯಿತು. ಕ್ಯಾಮ್ ಚಾನೆಲ್ ಆಗಿ అలాగే आप क्या बताएं हेड गैस्केट वर्कशॉप. कॉल ना वो टुमकुर को दोस्त लग गया था कॉल को देना उसे कांदो पकड़ ले पकड़ ले ना गाड़ी सीज करवाओ दी सैलेंसर वाला चेंज करने इससे मार डाले ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಹೊಸದು ಹೆಡ್ನ ಫಿಟ್ ಮಾಡ್ತಾ ಇದ್ದೀನಿ. ಹೆಡ್ಡಲ್ಲಿ ಚೇಂಜ್ ಇರುತ್ತೆ. छोड़ छोड़ निकल ये ऊपर के ऊपर ऊपर ನೋಡಿ ಫ್ರೆಂಡ್ಸ್, ಎಲ್ಲ ಫಿಟ್ ಆಯಿತು. ಕ್ಯಾಮ್ ಚಾನೆಲ್ ಆಗಿ అలాగే आप क्या बताएं हेड गैस्केट वर्कशॉप. कॉल ना वो टुमकुर को दोस्त लग गया था कॉल को देना उसे कांदो पकड़ ले ना गाड़ी सीज करवाओ दी सैलेंसर वाला चेंज करने इससे मार डाले ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಹೊಸದು ಹೆಡ್ನ ಫಿಟ್ ಮಾಡ್ತಾ ಇದ್ದೀನಿ. ಹೆಡ್ಡಲ್ಲಿ ಚೇಂಜ್ ಇರುತ್ತೆ. छोड़ छोड़ निकल ये ऊपर के ऊपर